ಒಂದು ದಿವಸ ಒಂದು ದಿವಸ ನಿನ್ನ ಹೆಂಡತಿನ ಕಳಿಸ್ಕೊಡು. ಹೊಲಕಾಡು ಸೋಳೆ ಮಗನ ಈ ಮಾತಾಡು ಮಾತು ಕೇಳಿದ್ರೆ ನನ್ನ ತಾಯಿನ ನಾನೇ ಬೇದಂಗ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ. ಬಡ ಮರಿ ಹೆಣ್ಣು ಮಕ್ಕಳಂದ್ರ ಏನಕ್ಕೆ ತಿಳ್ಕೊಂಡಿಲ್ಲ? ಭೋಗದ ವಸ್ತು ಮುಚ್ಚೋ ಬಾಯಿ. ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಏ ಗೌಡ, ಸಾವುಕಾರ ಅಂತ ಜಿಗಿದಾಡ್ತಿಯಲ್ಲ ಮಗನ, ನೀನ್ ಯಾವ ಸೀಮೆ ಸಾವುಕಾರಲಿ? ನಾಳೆ ಸತ್ತ ಮೇಲೆ ನಿನ್ನ ಟ್ರೆಸ್ರಾಗಲಾಕರದಾಗ ಮಣ್ಣು ಕೊಡುದಿಲ್ಲ. ಇನ್ನು ನನ್ನಂಗ 3 ಮಳ ತೆಗೆದು ಹೋಗಿದ್ದಾರ. ಈ ಮಾತು ನೆನಪಿನಾಗಿಟ್ಟುಕೋ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಹೋಗ್ಬೇಕು ವಯಸ್ಸಿಗೆ ಬಂದ ತಂಗಿದಾಳ. ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಅಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗತ್ತೆ? ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾವು ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಒಳಗೆ ನೀನು ದೇವರು ಅಂತ ತಿಳ್ಕೊ. ಅಲ್ಲಲೇ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ನೀನು ಮನೆಯಾಗ ದೇವರು ಅಲ್ಲ. ಈ ಮನೆ ಒಳಗೆ ನೀನು ಒಬ್ಬ ದೇವ್ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರ ದೇವಿಗೆ ಎದರಲ್ಲೇ ಪೂಜೆ ಮಾಡ್ಬೇಕ್ರಿ ಹಿರಿಯರ. ಎಡಗಾಲಾಗಿನ ಚಪ್ಪಲ್ಲೇ ಪೂಜೆ ಮಾಡ್ಬೇಕು. ಹೇ ಗೌಡ, ಅಲ್ಲೇನು ನೋಡ್ತಿಲೆ? ಇಲ್ಲಿ ನೋಡಿ, ಇಲ್ಲಿ ನನಗೆ ಹೆಂಡತಿ ಬೇಕಾ ಮಗನ? ನನಗೆ ಹೆಂಡತಿ ಬದಲಿ ನನ್ನ ಎಡಗಾಲಾಗಿನ ಚಪ್ಪಲ್ ಏಟಾತ. ಗೌಡ, ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ. ಇದ ವಿಷಯ ಏನಾದ್ರೂ ಮುಂದುವರಿಸಬೇಕಾದ್ರ ನಿನ್ನ ರುಂಡ ಕಡಿದು ನಮ್ಮೂರ ಅಕ್ಷಿ ಬಾಗಿಲಿಗೆ ಕಟ್ಟಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಏ ಗೌಡ, ಹೇಗೊಂದು ಎಡಗಾಲಾಗಿನ ಚಪ್ಪಲ್ ಹೋಗದೀನಿ. ಆ ಚಪ್ಪಲಿ ನಿನ್ನ ಹತ್ರನ ಇರಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟು ನೋಡ್ಕೊಳ್ಳೋಗೋಸ್ಕರ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ. ಏ ಗೌಡ, ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತಿ. ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದನ. ಈ ವಿಷಯ ಏನಾದ್ರು ನನ್ನ ತಮ್ಮನ ಗೊತ್ತಾದ್ರ ಮಗನ, ನಿನ್ನ ಕಂಟ ಕಡಿದು